ನಮಸ್ಕಾರ. ಗೋವಾ ಕಂಟ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಸಂಪ್ರದಾಯದ ಈ ಒಗಟ್ಟು ಕೇಳಿರಲ್ಲ ನೀವು. ಯಾವುದೇ ಕಾರ್ಯಕ್ರಮ ಆಗಲಿ ನಮ್ಮೂರ ಕಡೆ ಏನದಲ್ರಿ, ಗಂಡನ ಹೆಸರು ಹೇಳ್ಬೇಕಾದ್ರೆ ಒಗಟ ಹಾಕಿ ಹೇಳಿದ್ರನ ಅದಕ್ಕೊಂದು ವಿಶೇಷತೆ ಅನ್ನಿಸ್ತದೆ. ಅಂಥ ಒಂದು ಇವತ್ತು ಕೋಟುಂಬಚಿ ಒಳಗೆ ಕುಲಕರ್ಣಿಯವ್ರ ಮನೆಯೊಳಗೆ ನಾವೊಂದು ಅದ್ಭುತ ಒಂದು ಕಾರ್ಯಕ್ರಮ ಮಾಡೀವಿ. ಅದರೊಳಗೆ ಇದು ಒಂದು ಸೇರಿಸಿದ್ದೀವಿ ನೋಡ್ರಿ, ಗಂಡನ ಹೆಸರು ಹೇಳೋದು. ಅವ್ರ ಹೆಸರು ಒಗಟ ಎರಡೂ ಕೇಳ್ರಿ, ನೀವು ಕಲ್ಕೋರಿ. ಹೇಳ್ರಿ ಅಮ್ಮ. ಪ್ರಥಮಾವತಾರದಲ್ಲಿ ಮಾರುತಿ ಎಂದೆನಿಸಿ, ದ್ವಿತೀಯಾವತಾರದಲ್ಲಿ ರಾಮದಾಸರೆಂದೆನಿಸಿ, ತೃತೀಯಾವತಾರದಲ್ಲಿ ಬ್ರಹ್ಮ ಚೈತನ್ಯರೆಂದೆನಿಸಿ ಅವತರಿಸಿದರು ಗೋಂದಾವಲಿಯಲ್ಲಿ. ರಾಮರಾಯರ ಹೆಸರು ಹೇಳುವೆನು ಸ್ತ್ರೀಯರ ಸಭೆಯಲ್ಲಿ. ಕಲ್ಲಿನಂತ ಕಡುಬು, ಹುಲ್ಲಿನಂತ ಶಾವ್ಗಿ, ಬದ್ನಿಕಾಯಿ ಪಲ್ಯ, ಬಾಣ, ಹಪ್ಪಳ, ಸಂಡಿ, ಉಪ್ಪಿನಕಾಯಿ, ನಮ್ಮವ್ವ ಮಾಡಾಕಿ, ನಮ್ಮ ಅಕ್ಕ ನೀಡಾಕಿ, ನಾ ಏನು ಬಲ್ಲೆ, ನಮ್ಮ ರಾಯರ ಹೆಸರು ಕೇಳ್ಕೊಂಬಂದು ಹೇಳ್ತಿರ್ತಾರ್ರಿ ವಾದ್ಯರಾಜರಾಯರು. ಇಷ್ಟೆಲ್ಲ ಹೇಳಿದ್ರಿ, ಬಾಯಾಗ ನೀರು ಬಂದು ನೋಡ್ರಿವ ನಮ್ಗೆ. ನೀವು ಹೇಳ್ರಿ. ಶೇಂಗಾ, ಬಾದಾಮಿ ತಾಂಗ, ತಾಂಗಾದೊಳಗೆ ಕೂತ್ಕೊಂಡು ಬನಶಂಕರಿ ಕರ್ಕೊಂಡು ಹೋಗ್ತಾರೆ ಚಿದಂಬರಾಯರು. ಹಂಗ ನಮ್ಮನ್ನ ಒಂದಿಷ್ಟು ಕರ್ಕೊಂಡು ಹೋಗ್ರಿ ನಿಮ್ಮ ಜೊತೆಗೆ. ನೀವು ಹೇಳ್ರಿ. ಹರಿಯೆಂದು ಹರನೆಂದು ಭೇದವೆಣಿಸದಿರಿ, ಹರನಲ್ಲಿರುವುದು ಹರಿರೂಪ, ಹರಿಯಲ್ಲಿರುವುದು ವಿಶ್ವರೂಪ. ಗಿರೀಶ್ರ ಉತ್ಕರ್ಷದಲ್ಲಿರುವುದು ನನ್ನ ಬಾಳ ನಂದಾದೀಪ. ಸನಾತನ ಹಿಂದೂ ಧರ್ಮವನ್ನು ರಕ್ಷಿಸಿ ಅದ್ವೈತ ಮತವನ್ನು ಪುನರುಜ್ಜೀವನಗೊಳಿಸಿದವರು ಶಂಕರಾಚಾರ್ಯ ಜಗದ್ಗುರು. ವಿನಾಯಕರಾವ್ ನನ್ನ ಬಾಳಿನ ಕಲ್ಪತರು. ನೀವು ಹೇಳ್ತೀರಾ? ಅಶೋಕವನದಲ್ಲಿ ಸೀತೆಯನ್ನು ಕಂಡಾಗ ಹನುಮಂತನಿಗಾಯಿತು ಖುಷಿ. ಕೃಷ್ಣರಾಯರ ಹೆಸರು ಹೇಳುವೆನು ದೇವಜಿ ಪ್ರಮೀಳಾಬಾಯಿ ಅವರ ಸೊಸಿ. ನೀವು ಹೇಳ್ತೀರಾ? ಹೇಳ್ರಿ ಹೇಳ್ರಿ. ಕಲ್ಲಾಗಿ ಬಿದ್ದ ಹಲ್ಯಾದೇವಿ ಉದ್ಧಾರವಾದಳು ಶ್ರೀರಾಮಚಂದ್ರನ ಪಾದಸ್ಪರ್ಶದಿಂದ. ಮಹೇಶ್ವರ ಶಾಸ್ತ್ರಿಗಳ ಹೆಸರು ಹೇಳುವೆನು ನಿಮ್ಮೆಲ್ಲರ ಅನುಗ್ರಹದಿಂದ. ತುಟಿ ದ್ರಾಕ್ಷಿ, ಮಹಾತ್ಮ ದ್ರಾಕ್ಷಿ, ಮನಾರುದ್ರಾಕ್ಷಿ, ಮಹಾಲಕ್ಷ್ಮಿ ಅಂತ ಮಡದಿ ಕರ್ಕೊಂಡು ಬ್ರಹ್ಮಾನಂದರ ಉತ್ಸವಕ್ಕೆ ಬರ್ತಾರ ವಾದರಾಜರಾಯ. ಉದುರುದ್ರ ಉಪ್ಪಿಟ್ಟು, ಪದ್ರ ಪದ್ರ ಚಪಾತಿ, ತುತ್ತಿಗೊಮ್ಮೆ ತುಪ್ಪ ಬೇಡ್ತಾರೆ ಗಿರೀಶ್ ರಾವ್ ಅವರು. ಹಾಕಿರಿಲ್ರಿ ಮತ್ತೆ ನೀವು? ಗಾಣಗಾಪುರದಲ್ಲಿ ದತ್ತನ ಸುತ್ತಲೂ ಭಕ್ತರು ಬರುವರು ಮೋಕ್ಷವಾಗಲೆಂದು. ಮಹೇಶ್ವರ ಶಾಸ್ತ್ರಿಗಳು ಕಟ್ಟಿದ ಮಾಂಗಲ್ಯ ಅಕ್ಷಯವಾಗಲೆಂದು. ನಮಸ್ಕಾರ ನಮಸ್ಕಾರ. ಕಿವಿಗಿಂಪಾದ ನುಡಿಗಿಂಪಾದ ಕನ್ನಡ ಭಾಷೆ ಇರಲು ಅನ್ಯ ಭಾಷೆಯ ಒಗಟ ನಾ ಹೇಳಲಾರೆ. ವಿನಾಯಕರಾವ್ ನನ್ನ ಪತಿಯಾದ ಮೇಲೆ ಇನ್ನಾವ ಆಸೆನ ಮಾಡಲಾರೆ. ಆಕಾಶದಾಗ ನಕ್ಷತ್ರವಲ್ಲಿ, ಅಂಗಳದಾಗ ರಂಗವಲ್ಲಿ. ವಿಜಯರಾಯರ ಹೆಸರು ಹೇಳುವೆನು ಕುಲಕರ್ಣಿಯವರ ಮನೆಯಲ್ಲಿ, ಕೋಟುಮುಚ್ಚಿಯಲ್ಲಿ.